ಎಲ್ಲರಿಗೆ ನಮಸ್ಕಾರ. ಅದೇ ರೀತಿ ಕನ್ನಡ ಮೂವಿಯಿಂದ ಒಂದು ಸಾಂಗ್ ಬಂತು. ಯಾವ ಮೂವಿಯ ಸಾಂಗ್ ಅಂತ ಹೇಳ್ಬೇಕಾದ್ರೆ ಲ್ಯಾಂಡ್ ಲಾರ್ಡ್ ಎಂಬ ಮೂವಿಯ ಮೂರನೇ ಸಿಂಗಲ್ ಬಂತು. ಆ ಸಿಂಗಲ್ ಅನ್ನು ರಿಯಾಕ್ಷನ್ ಮಾಡುವ ವಿಜಯ ಕುಮಾರ್, ರಚಿತಾ ರಾಮ್ ಯಾರು ಆಡಿರುವ ಸಾಂಗ್ ಅಂತ ಹೇಳ್ಬೇಕಾದ್ರೆ ಸಂಜಿತ್ ಹೆಗಡೆ ಆಡಿರೋ ಒಂದು ಸಾಂಗ್ ಆಗಿದೆ. ಸಾಂಗ್ ಅನ್ನು ರಿಯಾಕ್ಷನ್ ಮಾಡುವ 1 2 3 ಸ್ಟಾರ್ಟ್. ಸೌಂಡ್ ಹತ್ರ ಮ್ಯೂಸಿಕ್ ಆನ್ ಆನಂದ ಸಂಜಿತ್ ಹೆಗಡೆ. ಒಂದಲ್ಲ ನೂರು ಕಣ್ಗಳೇನೆ ಬೇಕಿದೆ ನಿನ್ನ ಕಣ್ತುಂಬಿಕೊಳ್ಳಲು. ಒಂದಲ್ಲ ನೂರು ಕೈಗಳಿದ್ದು ಸಾಲದೆ ನಾನಿನ್ನ ಮುದ್ದು ಮಾಡಲು. ನೂರು ಸಾಗರ ಬೇಕಂತೆ ನೀ ಕೊಟ್ಟ ಪ್ರೀತಿ ಕೂಡಿಡಲು. ನೂರು ಚಂದಿರಬೇಕಂತೆ ನಿನ್ನ ಬೆಳಕನ್ನು ಮೀರಿಸಲು. ರೋಮಾಂಚಕ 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 ನಮ್ಮಯ ಕ್ಷಲೋಕ. ರೋಮಾಂಚಕ ರೋಮಾಂಚಕ ಹೃದಯಕ್ಕಿಂತ ಬೇರೆ ಸಾಕ್ಷಿ ಬೇಕಾ. ಕೊರಿಯೋಗ್ರಾಫರ್ AR ಶಾ. ನೂರು ಘಳಿಗೆ ನ ಕಾಯಬಲ್ಲೆನು, ಒಂದು ಘಳಿಗೆ ನಿನ್ನನ್ನು ನೋಡಲು. ನೂರು ಬಾರಿ ನಾ ಮತ್ತೆ ಹುಟ್ಟುವೆ, ಒಂದು ಬಾರಿ ನಿನ್ನನ್ನು ಸೇರಲು. ಒಂದಾಗುವಾಗ ಈಗ ನೀನು ಯಾರು ನಾ ಯಾರು, ಯಾರಪ್ಪ ಸ್ವರ್ಗ ಬೇರೆ ಎಲ್ಲೋ ಉಂಟು ಅಂದೋರು. ಇದೆಲ್ಲ ಈ ಜೀವದಲ್ಲಿಗೆ ಅಚ್ಚಾಗಿ ಬಿಡುತ್ತಿದೆ ಎಲ್ಲ. ರೋಮಾಂಚಕ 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 ನಮ್ಮಯ ಕ್ಷಲೋಕ. ರೋಮಾಂಚಕ ರೋಮಾಂಚಕ ಹೃದಯಕ್ಕಿಂತ ಬೇರೆ ಸಾಕ್ಷಿ ಬೇಕಾ. ಜದೇಶ್ ಕೆ ಹಂಪಿ. ಒಂದಲ್ಲ ನೂರು ಕಣ್ಗಳೇನೆ ಬೇಕಿದೆ ನಿನ್ನ ಕಣ್ತುಂಬಿಕೊಳ್ಳಲು. ಒಂದಲ್ಲ ನೂರು ಕೈಗಳಿದ್ದು ಸಾಲದೆ ನಾನಿನ್ನ ಮುದ್ದು ಮಾಡಲು. ಲ್ಯಾಂಡ್ ಲಾರ್ಡ್. ಹಲೋ ಗಾಯ್ಸ್, ಸಖತ್ ಬ್ಯೂಟಿಫುಲ್ ಆಯ್ನ ಮೆಲ್ಟ್ ಆಯ್ನ ಸಂಜಿತ್ ಹೆಗಡೆ ವಾಯ್ಸ್ ಬರ್ತಿರೋ ಒಂದು ಸಾಂಗ್ ಆತಂದ್ರೆ ಸಾಂಗ್ ಆಗಿದೆ. ಸಖತ್ತಾಗಿರೋ ರೋಮಾಂಚಕ ಎಂಬ ಒಂದು ಲಿರಿಕಲ್ ವಿಡಿಯೋ. ನನಗೆ ಈ ಒಂದು ವಿಡಿಯೋದಲ್ಲಿ ಇನ್ನೂ ಸಹ ಲಿರಿಕಲ್ ವಿಡಿಯೋನು ಇನ್ನೂ ಸಹ ಬೆಟರ್ ಮಾಡಬಹುದಿತ್ತು. ಸಾಂಗ್ ಮೆಲ್ಟ್ ಆಗಿತ್ತು. ಮೆಲ್ಟ್ ಅಂದ್ರೆ ಮೆಲ್ಟ್ ತರ, ಚಾಕ್ಲೇಟ್ ತರ ಸಾಂಗ್ ಸಖತ್ತಾಗಿ ಬ್ಯೂಟಿಫುಲ್ ಆಗಿತ್ತು. ಇನ್ನೂ ಸಹ ಲಿರಿಕಲ್ ವಿಡಿಯೋ, ಕೊರಿಯೋಗ್ರಾಫಿ ಇನ್ನೂ ಸಹ ಬೆಟರ್ ಮಾಡಬಹುದಿತ್ತು. ಇದೊಂದು ವಿಲೇಜ್ ಅಲ್ಲಿ ಆಗುವ ಒಂದು ಸ್ಟೋರಿ ಆಗಿದೆ. ಅದೇ ರೀತಿ ಇದು ಯಾವಾಗ ರಿಲೀಸ್ ಅಂತ ಹೇಳ್ಬೇಕಾದ್ರೆ ಜನವರಿ 23 ಅಂತ ಹೇಳಿದ್ರು. ಅದೇ ರೀತಿ ಇನ್ನೂ ಸಹ ಲಿರಿಕಲ್ ವಿಡಿಯೋನು ಬೆಟರ್ ಮಾಡಬಹುದಿತ್ತು. ಇನ್ನೂ ಸಹ ಮೆಲ್ಟ್ ತರ ಮಾಡಬಹುದಿತ್ತು. ಸಾಂಗ್ ಮೆಲ್ಟ್ ಆಗಿತ್ತು. ಸಂಜಿತ್ ಹೆಗಡೆ ಸಾಂಗ್ ಅಂದ್ರೆ ಒಂದು ಮೆಲ್ಟಿಂಗ್ ಚಾಕ್ಲೇಟ್ ತರ ಇರೋದು ಮೆಲ್ಟಿಂಗ್ ವಾಯ್ಸ್. ನನಗೆ ಅಷ್ಟು ಮ್ಯೂಸಿಕ್ ಬಗ್ಗೆ ಗೊತ್ತಿಲ್ಲ. ಅದೇ ರೀತಿ ಇದು ಮೆಲ್ಟ್ ಆಗಿ ಫೀಲ್ ಆಗಿ ಇತ್ತು.
ನಿಮಗೆ ಹೇಗಿತ್ತು ಅಂತ ಸಾಂಗಿನ ಹೆಸರು ರೋಮಾಂಚಕ ಅಂತ ಒಂದು ಲಿರಿಕಲ್ ಸಾಂಗ್ ಅಂತ ಇವತ್ತು ಬಿಟ್ರು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಹೆಸರು ಅಶ್ವಥ್ ಜಿ ಅಂತ, ನನ್ನವರು ಕಾಸರಗೋಡು ಗಾಯ್.